नमस्कार वीक्षक 30 मिनट्स 30 न्यूज विशेष बुलेटिन के स्वागत नानु सौम्य मळली इवत्तिन प्रमुख विद्यमान सूदिया नोट हाँ हिंदू शब्द अर्थद बेचे कांग्रेस कार्याध्यक्ष सतीश जारकिहोळी तम विवादित वापस पड़े बे पत्र बरे तम हिंदे पड़ी बेहतर सतीश जारकिहोळी निप्पाणी कार्यक्रम नानुना विवाद कीड़े अल अदी अपप्रचार सार्वजनिक गोंद सृष्टि आगबारे सदुद्देश अंदू नानून हिंदे पड़ता निक यारीगारू मन नोवा विषाद समिति रचने तनिखे मासाय हिंदू अंत यार धर्म पट्टी गुरुसको कांग्रेस के वोट हाँ उपिनकाय बरी ऊटक अल दुड़मे कूड़ा इवर उपिनकाय बिजनेस लक्ष संपादने फ्रीडम आप डाउनलोड सीटी रवि सतीश जारकिहोळी पार्टी के हिंदू सामर्थ्य ऐन अंत तोरस हिंदू धर्म बैठे सतीश जारकिहोळी असंबद्ध है बुद्धि कल्कु अंत बीजेपी राष्ट्रीय प्रधान कार्यदर्शी सीटी रवि चिकमगलूर करे तपे क्षमू याचिसदे दुराहंकार वर्तने तोर्स अद्क ना विनती हिंदू अंत यार यार तम तु तम रिजी धर्म पट्टी गुर्तकी कांग्रेस वोट हाँ सतीश जारकिहोळी हिंदू सामर्थ्य ऐनोदू तोर्स पार्टी तोर्स तोर्सोद्र मूलक वाड़ता नीच राजण कांग्रेस सतीश जारकिहोळी वापस पड़ियों मुना करुनाडली हिंदू पद अग्निज्वाले भुगिलेदित्तु हिंदू पद कुरितु केपीसीसी कार्याध्यक्ष सतीश जारकिहोळी विरुद्ध केसरी नायकरु आक्रोश होरहाकिदरु बेंगळूरिनल्ली मातनाडिद माजी सीएं बीएसवाई सतीश जारकिहोळी अक्षम्य अपराध एंदिदरु दावणगेरेयल्ली सीएं बोम्मायी मातनाडि सिद्दरामय्य एल्लदक्कू कमेंट माड्तारे इदक्के आ कमेंट माड्तिल्ल अंत किचायिसिदरु इन्नु गृह सचिव आर्ग ज्ञानेंद्र कृषि सचिव बिसि पाटील सतीश जारकिहोळी क्षमे केळबेकु अंत आग्रहिसिदरु पुस्तक रेफर मोदी विकिफीड माँ मतडता विकिफीड विश्वासार्हते एस्टिदे अंत नमगेल गंतर मेले साकु केस आ मुख्यस्थ इवतु जेल बंदी अंतवर विचार इवर नमक इवर अदान प्रतिपादार अरे नानेन साधनेदी कांग्रेस शेलटर तोलता अब कांग्रेस सभ्यल सभ्यल विचार मुख्य बहिरंग सभ्यली स्पष्टवा ಹೀಗಾಗಿ ಕಾಂಗ್ರೆಸ್ ಈ ತರ ಶೆಲ್ಟರ್ ತೋಳೋದು ಸರಿಯಲ್ಲ ಸ್ಪಷ್ಟವಾದಂತ ಅವರ ಅಭಿಪ್ರಾಯನ್ನ ಹೇಳಬೇಕು ಸಿದ್ದರಾಮಯ್ಯ ಅವರು ಎಲ್ಲದಕ್ಕೂ ಕಮೆಂಟ್ ಮಾಡ್ತಾರೆ ಇದಕ್ಕೆ ಕಮೆಂಟ್ ಅಕ್ಷಮ್ಯ ಅಪರಾಧ ಹಿಂದೂಗಳಿಗೆ ಅಪಮಾನ ಮಾಡುವಂತ ಈ ರೀತಿ ಹೇಳಿಕೆ ಮತ್ತೆ ಅದಲ್ಲ ಹೀಗೆ ಅಂತ ಮಾತಾಡೋದು ಸರಿಯಲ್ಲ ಮೊದಲು ಕ್ಷಮಾಪಣೆ ಅಂತ ಹೇಳಿ ಮುಂದೆ ಇದು ಮಾತಾಡೋಣ ಅಂತ ಹೇಳಿ ಕಾಂಗ್ರೆಸ್ಸೇ ಒಂದು ಅಶ್ಲೀಲ ಹಿಂದೂ ಪದ ಏನು ಅವರು ಹಿಂದೂಗಳನ್ನು ಅವಮಾನ ಮಾಡ್ಕೊಂಡು ಇದು ಇದುವರೆಗೂ ಕೂಡ ಅಲ್ಪಸಂಖ್ಯಾತರ ವೋಟ್ ಗಳಿಸಿ ಅಧಿಕಾರದಲ್ಲಿ ಕುರ್ಚಿ ಮೇಲೆ ಕೂತಿದ್ರು ಅವರ ಸರ್ಟಿಫಿಕೇಟ್ ಅಲ್ಲಿ ಅವರು ಹಿಂದೂ ಅಂತ ಯಾಕೆ ಹಾಕೊಂಡಿದ್ದಾರೆ ಹಿಂದೂಗಳ ಬಗ್ಗೆ ಅಷ್ಟು ಸಭ್ಯವಾಗಿ ಅಸ್ಥಿಲವಾಗಿ ಹಗುರವಾಗಿ ಮಾತಾಡೋದನ್ನ ನಿಲ್ಲಿಸಬೇಕು ಇವತ್ತು ವಾಲ್ಮೀಕಿ ಬಗ್ಗೆ ಹಿಂದೂ ಧರ್ಮದ ಬಗ್ಗೆ ಅಷ್ಟು ಕೆಳಮಟ್ಟದಲ್ಲಿ ಮಾತಾಡೋದು ಸರಿಯಲ್ಲ ಅವರನ್ನ विजयपुर कांग्रेस शासक सहोदर नदे कई कई मिलायिसुव गलाटे नडेदिदे बबलेश्वर पट्टण तहसीलदार कचेरी मुंभाग कांग्रेस शासक एमबी पाटील सहोदर हागू कांग्रेस शासक शिवानंद पाटील सहोदर नदे गलाटे नडेदिदे एमबी पाटील सहोदर एमएलसी सुनील गौड़ पाटील शिवानंद पाटील सहोदर विजू गौड़ पाटील नदे गलाटे नडेदिदे तळवार समुदाय के एसटी सर्टिफिकेट विचार गलाटे आगिदे कूडले मध्य प्रवेश जिलाधिकारी विजय महंतेश दानमनवर समाधान बागलकोटे जिले बनहट्टी शासक सिद्दू सवदी प्रतिभटना निरत नेकार मध्य वाग्वाद नडेदिदे नेकार मुखंड शिवलिंग टर्की जो शासक सवदी जटापटी माडिदारे नेकार मुखंडनिगे नीनु नेकारने अल्ल इल्लिगे आगि बंदे एंदिदारे शासक सवदी मातिगे आक्रोशगोंड नेकार मुखंड शिवलिंग टर्की आक्रोश व्यक्तपडिसिदारे
ವಿವಿಧ ಬೇಡಿಕೆಗೆ ಆಗ್ರಹಿಸಿ ಶಾಸಕ ಸಬದಿ ಮನೆ ಎದುರು ಪ್ರತಿಭಟನೆಗೆ ಮುಂದಾಗಿದ್ದ ಬನಹಟ್ಟಿ ನೇಕಾರರು ಶಾಸಕ ಸಬದಿ ಮಾತಿಗೆ ಅಸಮಾಧಾನಗೊಂಡು ನೇಕಾರರಿಂದ ಧಿಕ್ಕಾರ ಕೂಗಿದ್ದಾರೆ. ಮನೆ ಎದುರು ನಡೀತಾ ಇದ್ದ ನೇಕಾರರ ಪ್ರತಿಭಟನೆ ಜಾಗದಲ್ಲಿ ಕಾರ್ನಲ್ಲಿ ತೆರಳಿದ ಶಾಸಕ ಸಬದಿ ಬಿಜೆಪಿ ಪ್ರಾಥಮಿಕ ಸದಸ್ಯತ್ವಕ್ಕೆ ಮಾಜಿ ಶಾಸಕ ಯುಬಿ ಬಣಕ ರಾಜೀನಾಮೆ ನೀಡಿದ್ದಾರೆ. ಬಿಜೆಪಿ ಸದಸ್ಯತ್ವ ಹಾಗೂ ಉಗ್ರಾಣ ನಿಗಮದ ಅಧ್ಯಕ್ಷ ಸ್ಥಾನ ಮತ್ತು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಸದಸ್ಯ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಕೆ ಮಾಡಿದ್ದಾರೆ. ಇಮೇಲ್ ಮೂಲಕ ರಾಜೀನಾಮೆ ಸಲ್ಲಿಸಲಾಗಿದೆ. ಬಿಜೆಪಿ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ಹಾವೇರಿ ಬಿಜೆಪಿ ಜಿಲ್ಲಾಧ್ಯಕ್ಷರಿಗೆ ಕಳುಹಿಸಿದ್ದಾರೆ. ನವೆಂಬರ್ 11ರಂದು ಹಿರೇಕೆರೂರಿನಲ್ಲಿ ಬೆಂಬಲಿಗರ ಸಭೆ ನಡೆಸಿ ಮುಂದಿನ ನಿರ್ಧಾರ ಕೈಗೊಳ್ಳಲಿದ್ದೇನೆ ಅಂತ ಬಣಕಾರ್ ಹೇಳಿದ್ದಾರೆ. ಕಾಂಗ್ರೆಸ್ನಿಂದ ಬಿಜೆಪಿಗೆ ಬಂದಿರುವ ಬಿಸಿ ಪಾಟೀಲ್ಗಾಗಿ ಕ್ಷೇತ್ರ ಬಿಟ್ಟುಕೊಟ್ಟಿದ್ದ ಬಣಕಾರ್ ಕಾಂಗ್ರೆಸ್ ಕಡೆಗೆ ಹೋಗ್ತಾರೆ ಎನ್ನಲಾಗ್ತದೆ. ಬಿ ಎಸ್ ಶರಣಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕಂತ ಹೇಳಿ ನನ್ನ ವಿರೋಧಿಗಳಾಗಿದ್ದಂಥ ಬಿಸಿ ಪಾಟೀಲ್ಗೆ ಸಹಕಾರ ಕೊಟ್ಟು ಅವ್ರನ್ನ ಆರಿಸಿ ತರಲಿ ಕೆಲಸ ಮಾಡಿದ್ವಿ. ವಿಷಯ ಕಳೆದ 6 ತಿಂಗಳಿಂದ ಸಚಿವರ ವರ್ತನೆ ಬಹುಶಃ ರಾಜಕಾರಣದಲ್ಲಿ ನನ್ನ ಅಸ್ತಿತ್ವವನ್ನು ಕಳಿಬೇಕು ಅಂತ ಎಲ್ಲೋ ಒಂದು ಉದ್ದೇಶದಿಂದ ದೂರ ಇಡುವಂಥ ಒಂದು ಪ್ರಯತ್ನ ಮತ್ತು ಹ್ಯುಮಿಲೇಷನ್ ಮಾಡುವಂಥ ಪ್ರಯತ್ನ ನಡೀತಾ ಇತ್ತು. ಬಹುಶಃ ಇದರಿಂದ ಬಹುಶಃ ಮುಂದಿನ ದಿನಮಾನಗಳಲ್ಲಿ ನನಗೆ ಮತ್ತು ನನ್ನ ಮೂಲತವಾಗಿ ದುಡಿದಂಥ ಕಾರ್ಯಕರ್ತರಿಗೆ ತೊಂದರೆಯಾಗುವಂಥ ದೃಷ್ಟಿಯಿಂದ ನಾನು ಆ ಒಂದು ನಿರ್ಣಯವನ್ನು ಹಾಸನದಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ 30% ಕಮಿಷನ್ ಆರೋಪ ಕೇಳಿಬಂದಿದೆ. ವಿಧಾನಸಭಾ ಕ್ಷೇತ್ರಗಳ ಅನುದಾನ ಹಂಚಿಕೆಯಲ್ಲಿ ಕಮಿಷನ್ ನಡೀತಾ ಇದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಮಾಜಿ ಸಚಿವ ಎಚ್ಡಿ ರೇವಣ್ಣ, ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕ ಬಾಲಕೃಷ್ಣ 30% ಕಮಿಷನ್ ನೀಡಿ ಅನುದಾನ ತಂದಿದ್ದಾನೆ ಅಂತ ರೇವಣ್ಣ ತಮಾಷೆ ರೀತಿಯಲ್ಲಿ ಮಾತನಾಡಿದ್ದಾರೆ. ತಮಾಷೆಯನ್ನೇ ಗಂಭೀರವಾಗಿ ತೆಗೆದುಕೊಂಡ ಉಸ್ತುವಾರಿ ಸಚಿವ ಕೆ ಗೋಪಾಲಯ್ಯ ಅದ್ಯಾರಿಗೆ ಕಮಿಷನ್ ನೀಡಿದ್ದಾರೆ ಬಹಿರಂಗಪಡಿಸಬೇಕು ಅಂತ ಪಟ್ಟು ಹಿಡಿದ ಘಟನೆ ನಡೆಯಿತು. ಇಲ್ಲವಾದ್ರೆ ಈಗಲೇ ಎಲ್ಲ ಕಾಮಗಾರಿಗಳನ್ನು ನಿಲ್ಲಿಸಲು ಹೇಳ್ತೇನೆ ಅಂತ ಸಚಿವ ಗೋಪಾಲಯ್ಯ ಗರಂ ಆಗಿದ್ದಾರೆ. ನಾನು ಯಾರಿಗೂ ಕಮಿಷನ್ ಕೊಟ್ಟಿಲ್ಲ ಅಂತ ಶ್ರವಣಬೆಳಗೊಳ ಶಾಸಕ ಸಿಎನ್ ಬಾಲಕೃಷ್ಣ ಸ್ಪಷ್ಟನೆ ನೀಡಿದ್ದಾರೆ. ಸಿದ್ದರಾಮಯ್ಯ ಬಗ್ಗೆ ಗುಸುಗುಸು ಪಿಸು ಪಿಸು ಮಾತು ಭಾರೀ ಸದ್ದು ಮಾಡ್ತಾ ಇದೆ. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಕುರುಬ ಸಮುದಾಯದ ಮುಕುಡಪ್ಪ ಸಿದ್ದರಾಮಯ್ಯ ಬಗ್ಗೆ ಮೈಕ್ ಮುಂದೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಮುರುಘಾಸ್ವಾಮಿ ವಿಚಾರ ಪ್ರಸ್ತಾಪಿಸಿ ಗುಸುಗುಸು ಮಾತನಾಡಿದ್ದಾರೆ. ಟಗರು ಇದೆಯಲ್ಲ 10 ಕುರಿ ಮೇಲೆ ಹೋಗುತ್ತೆ, ಮುರುಘಾಸ್ವಾಮಿ ತರಹ ಇವನೂ ಕಳ್ಳ, ಕೆಲವು ಹೊರಗೆ ಬರುತ್ತೆ ಅಂತ ಸಿದ್ದರಾಮಯ್ಯ ಹೆಸರು ಪ್ರಸ್ತಾಪಿಸಿ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಸಿದ್ದರಾಮಯ್ಯ ರಾಜಕೀಯ ಅಲೆಮಾರಿಯಾಗಿದ್ದಾರೆ. ಅಲೆಮಾರಿಗಳು ಒಂದ್ ಕಡೆ ಇರೋದಿಲ್ಲ. ಸಿದ್ದರಾಮಯ್ಯ ಕೂಡ ರಾಜಕೀಯವಾಗಿ ಅಲೆಮಾರಿಯಾಗಿದ್ದು ಅವರಿಗೆ ಕ್ಷೇತ್ರವೇ ಇಲ್ಲ ಅಂತ ಸಂಸದ ಶ್ರೀನಿವಾಸ್ ಪ್ರಸಾದ್ ಲೇವಡಿ ಮಾಡಿದ್ರು. ರಾಜಕೀಯ ಅಲೆಮಾರಿ ಆಗ್ಬಿಟ್ಟವರಲ್ರಿ, ಅವರು ಅರಿತಾ ಇದ್ದಾರೆ ಎಲ್ಲ ದಿಕ್ಕು ಹೇಳಿದ್ದಾರೆ. ಇಂಥ ಕಡೆ ನಿಲ್ತಿದೆ ಸ್ಪಷ್ಟವಾಗಿ ಸಿದ್ದರಾಮಯ್ಯ ಹೇಳಿದ್ರಪ್ಪ ಅಲೆಮಾರಿ ಹಂಗೆ ರಾಜಕೀಯ ಅಲೆಮಾರಿ ನಿರ್ದಿಷ್ಟವಾದಂಥ ರೀತಿ ಧೈರ್ಯ ಇಲ್ಲ. ಹೆಂಗ್ ಮಾತಾಡ್ತೇವೆ? ಹಾಸನ ಕೆಡಿಪಿ ಸಭೆಯಲ್ಲಿ ಆಡಳಿತ ಪಕ್ಷ ಮತ್ತು ವಿಪಕ್ಷಗಳ ಜಟಾಪಟಿ ನಡೆಯಿತು. ಮಾಜಿ ಸಚಿವ ಎಚ್ಡಿ ರೇವಣ್ಣ, ಶಾಸಕ ಪ್ರೀತಂ ಗೌಡ ಪರಸ್ಪರ ಏಕವಚನದಲ್ಲಿ ವಾಗ್ದಾಳಿ ಮಾಡಿಕೊಂಡಿದ್ದಾರೆ. ಪ್ರೀತಂ ಗೌಡ ಮಾತಿಗೆ ಸಿಟ್ಟಿಗೆದ್ದ ರೇವಣ್ಣ, ನಮ್ಮ ಸರ್ಕಾರದ ಅವಧಿಯಲ್ಲಿ ತಂದಿದ್ದ 144 ಕೋಟಿ ಹಣವನ್ನ ತಂದು ಚನ್ನಪಟ್ಟಣ ಕೆರೆ ಅಭಿವೃದ್ಧಿಗೆ ಹಣ ಇಟ್ಟಿದ್ವಿ, ಆದರೆ ಈ ಯೋಜನೆಯ ಹಣವನ್ನ ಬೇರೆ ಕಾಮಗಾರಿಗಳಿಗೆ ಬಳಸಲಾಗಿದೆ, ಕಾಮಗಾರಿಗಳಲ್ಲಿ ಲೋಪ ಆಗ್ತಾ ಇದೆ ಅಂತ ರೇವಣ್ಣ ಆರೋಪಿಸಿದ್ರು. ರೇವಣ್ಣ ಆರೋಪಕ್ಕೆ ಪ್ರೀತಂ ಗೌಡ ತಿರುಗೇಟು ಕೊಟ್ಟರು. ಖುಷಿ ಬಿಡು, ಹೋಗ್ಲಿ ನಿಮ್ ಕ್ಷೇತ್ರದ ಕೆಲಸ ಮಾಡಬೇಕು. ನಿಮ್ಮ ಕ್ಷೇತ್ರದ ಪಕ್ಷದ ಕ್ಷೇತ್ರ ಅಲ್ಲ, ನಾನು ಜಿಲ್ಲಾ ಕೇಂದ್ರದ ಜಿಲ್ಲಾ ಕೇಂದ್ರ ನನ್ನ ಕ್ಷೇತ್ರ ಜಿಲ್ಲಾ ಕೇಂದ್ರ ಯಾರು ನಿಮ್ಗೆ ನೀವು ಒಟ್ಟಿಗೆ ಬಂದ ಸಭಾಪತಿ ಸ್ಥಾನದಲ್ಲಿ ರಘುನಾಥ್ ಮಲ್ಕಾಪುರೆ ಮುಂದುವರಿಕೆಗೆ ಕುರುಬ ಸಮುದಾಯದ ಮುಖಂಡರು ಆಗ್ರಹ ಮಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಬೆಂಗಳೂರಿನಲ್ಲಿ ವಿಧಾನ ಪರಿಷತ್ ಸದಸ್ಯ ಬಸವರಾಜ ಹೊರಟ್ಟಿ ಪ್ರತಿಕ್ರಿಯೆ ನೀಡಿದ್ದಾರೆ. ತಮ್ಮ ಸಮಾಜದವರು ಇರಲಿ ಅಂತ ಕೇಳೋದು ಸಹಜ, ಹೀಗಾಗಿ ರಘುನಾಥ್ ಮಲ್ಕಾಪುರೆ ಮುಂದುವರಿಯಲಿ ಅಂತ ಹೇಳಿದ್ದಾರೆ. ಬಿಜೆಪಿ ಕೋರ್ ಕಮಿಟಿಯಲ್ಲಿ ನಿರ್ಧಾರ ಮಾಡಿದ್ದಾರೆ. ಪಕ್ಷದ ಹಿರಿಯರು ಸಿಎಂ ಹಾಗೂ ಅಧ್ಯಕ್ಷರು ಬಹಳಷ್ಟು ಸಲ ನನಗೆ ಸಭಾಪತಿ ಸ್ಥಾನ ನೀಡೋದಾಗಿ ಹೇಳಿದ್ದಾರೆ, ಹೀಗಾಗಿ ಅದಕ್ಕೆ ಬೇರೆ ಅರ್ಥ ಕಲ್ಪಿಸೋದು ಬೇಡ. ಜಗದೀಶ್ ಶೆಟ್ಟರ್ ಅಶೋಕ್ ಕೋರ್ ಕಮಿಟಿಯಲ್ಲಿ ನನ್ನ ಪರ ಮಾತನಾಡಿದ್ದಾರೆ ಅಂತ ಹೇಳಿದ್ದಾರೆ.
ರಾಯಚೂರು ಜಿಲ್ಲೆಯ ಲಿಂಗಸ್ಕೂರು ತಾಲೂಕಿನಲ್ಲಿ ಅನ್ನದಾತರಿಗೆ ಮಹಾ ವಂಚನೆಯಾಗಿದೆ. ಜಿಲ್ಲೆಯಲ್ಲಿ ಅತಿದೊಡ್ಡ ಭೂ ಮಾಫಿಯಾ ನಡೆದಿದ್ದು ದಿನ ಬೆಳಗಾಗೋದ್ರಲ್ಲಿ ರೈತರ ನೂರಾರು ಎಕರೆಯನ್ನ ಪ್ರಭಾವಿಗಳು ನುಂಗಿ ನೀರು ಕುಡಿತಾ ಇದ್ದಾರೆ. ರೈತರಿಗೆ ಗೊತ್ತಾಗದಂತೆ ನಕಲಿ ದಾಖಲೆ ಸೃಷ್ಟಿಸಿ ಭೂ ಮಾಲೀಕರಿಗೆ ತಿಳಿಯದೆ ಬೇರೆಯವರ ಹೆಸರಿಗೆ ಸೇಲ್ ಮಾಡುತ್ತಿದ್ದಾರೆ. ರಾಯಚೂರು ಜಿಲ್ಲೆಯಲ್ಲಿ 600 ಎಕರೆಗೂ ಹೆಚ್ಚು ಭೂಮಿ ಅನ್ಯರ ಪಾಲಾಗಿದೆಯಂತೆ. ವೆಂಕಟೇಶ್, ಮೊಹಮ್ಮದ್ ರಫಿ, ಆನಂದ, ಬಸವ ಕನಕಪ್ಪ, ತೀರ್ಥಭಾವಿ ಬ್ರೋಕರ್ಗಳು ಈ ಕೃತ್ಯವನ್ನು ಎಸಗಿದ್ದಾರೆ ಅಂತ ಸ್ಥಳೀಯ ರೈತರು ಆರೋಪಿಸಿದ್ದಾರೆ. ಕಡಿಮೆ ಒಬ್ಬೊಬ್ಬ ರೈತರಂದ್ರೆ ಒಂದು 20 ಎಕರೆ 10 ಎಕರೆ ಮೇಲ್ಪಟ್ಟಿದ್ದ ಖರೀದಿ ಮಾಡಿಸ್ಯಾರ. ಅವ್ರು ಒಂದು ಸಣ್ಣ ಪುಟ್ಟ 2 ಎಕರೆ 3 ಎಕರೆದು ಖರೀದಿ ಮಾಡಿಲ್ರಿ. ಆಮೇಲೆ ಇದು ಇನ್ನೊಂದು ಏನಂದ್ರೆ ಒಂದು 100 160 ಎಕರೆ 180 ಎಕರೆ ಆಗೈತ್ರಿ ಈಗ ನಮ್ಮೂರು ಬಯಲುಗುಡ್ಡದಾಗ. ಅಷ್ಟು ನಮ್ಮ ಸಣ್ಣದು ಚಿಕ್ಕೂರು ಅಂದ್ರೆ 180 ಎಕರೆ ಆಲ್ರೆಡಿ ಗೌರ್ಮೆಂಟಿಗೆ ಇದು ಒಬ್ಬ ದೊಡ್ಡ ಸಾಹುಕಾರ ತಗೊಂಬಿಟ್ಟನ್ರಿ. ಅದು ನಮ್ಗೆ ಭಾಳ ಅಂದ್ರೆ ಭಾಳ ನೋವಾಗಿಬಿಡತ್ತೆ ನಮಗೆ. ಅದೆಲ್ಲ ಈ ಒಂದು ಇದು ಭೂಮಿ ಒಬ್ಬರು ಎಲ್ಲ ಖರೀದಿ ಮಾಡಿದಟ್ನೆ ಗೊತ್ತಾಯ್ತು. ಏನ್ ಮಾಡಿಲ್ಲ ಸರ್, ಈಗ ನಮ್ ಭೂಮಿ ನಮಗೆ ಬಿಟ್ಕೊಡ್ಲ ಅಂತ ಕುಂತೀವಿ. ಏನ್ ಮಾಡ್ತಾರ ಗೊತ್ತಿಲ್ಲದ ಮಾಡ್ಯಾರ ಈ ಕೆಲಸ, ಗೊತ್ತಿಲ್ಲದ ಮಾಡ್ಯಾರ. ಈಗ ಒಬ್ಬರು ಹೋಗಿ ಈಗ ರೇಣುಗೋಪಾಲ್ ಹೋಗಿ ಅಲ್ಲಿ ರಿಸೆಪ್ಷನ್ ಹೋಗಿ ತಗಿಸಿಂದ ನಂದ ಸಿಗಬೇಕೈತೆ ನಿಂದ ಸಿಗಬೇಕೈತೆ ಅಂತ ಈಸಿ ತೋರಿಸಿದಾಗ ಎಲ್ಲರಿಗೆ ಕ್ಲಿಯರ್ ಗೊತ್ತಾಗೈತೆ. ಆಮೇಲೆ ನಾವು ಸ್ಟೇಷನ್ಕ ಒಂದು ಟಾಟೇಶಿ ಮಂದಿ ಹೋದ್ರು ಅವ್ರೇನಂದ್ರು, ಏ ಮಸ್ಕಿ ಬರಲ್ಲ ಲಿಂಗ್ಸೂರಿಗೆ ಹೋಗ್ರಿ, ರಾಯಚೂರಿನಲ್ಲಿ ರೈತರ ಭೂ ಕಬಳಿಕೆ ಪ್ರಕರಣದ ಬಗ್ಗೆ ರೈತ ನಾಯಕ ಕುರುಬೂರ್ ಶಾಂತಕುಮಾರ್ ನ್ಯೂಸ್ 18 ಕನ್ನಡದ ಜೊತೆ ಮಾತನಾಡಿದ್ದಾರೆ. ರಾಜ್ಯದಲ್ಲಿ ರಿಯಲ್ ಎಸ್ಟೇಟ್ ಮಧ್ಯವರ್ತಿಗಳು ರೈತರಿಗೆ ಮೋಸ ಮಾಡುತ್ತಿದ್ದಾರೆ. ರಾಜ್ಯ ಸರ್ಕಾರ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು. ರಾಜ್ಯದ ಇತರ ಜಿಲ್ಲೆಗಳಲ್ಲೂ ಈ ರೀತಿಯ ಪ್ರಕರಣ ವರದಿಯಾಗಿದೆ. ಮುಗ್ಧ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಧಾರವಾಡ ಜಿಲ್ಲೆಯಲ್ಲೂ ಇದೇ ಪ್ರಕರಣ ಕಂಡುಬಂದಿದೆ. ರಾಜ್ಯ ರೈತ ಸಂಘಟನೆ ಒಕ್ಕೂಟದಿಂದ ಬೆಂಬಲ ಸೂಚಿಸಿದ್ದಾರೆ ಕುರುಬೂರು ಶಾಂತಕುಮಾರ್. ಸರ್ಕಾರದ ಗಮನ ಸೆಳೆದು ಅನ್ಯಾಯ ಆದವರಿಗೆ ನ್ಯಾಯ ಒದಗಿಸಲು ಹೋರಾಟ ಮಾಡ್ತೀವಿ ಎಂದಿದ್ದಾರೆ. ಸರ್ಕಾರ ಯಾರು ರೈತರಿಗೆ ಮೋಸ ಮಾಡಿದರೆ ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಮಾಡಿಸಿ ತಕ್ಷಣವೇ ಅವರನ್ನ ಜೈಲಿಗೆ ಕಳಿಸಬೇಕು ಮತ್ತು ಎಲ್ಲ ಸಮಗ್ರವಾದಂಥ ತನಿಖೆಯನ್ನು ಮಾಡಬೇಕು. ಬಹಳ ಮುಖ್ಯವಾಗಿ ರಾಜ್ಯದ ಬೇರೆ ಬೇರೆ ಪ್ರದೇಶದಲ್ಲಿ ಈ ರೀತಿಯ ಚಟುವಟಿಕೆಗಳು ನಡೀತಾ ಇದೆ. ನಿನ್ನೆ ಕೂಡ ನಾವು ಮೈಸೂರಲ್ಲಿ ಒಂದು ಚಳುವಳಿಯನ್ನು ಮಾಡಿ ಜಿಲ್ಲಾಧಿಕಾರಿಗಳ ಜೊತೆ ಸಭೆ ಮಾಡಿದ್ದೀವಿ. ಏನೋ 60-70 ವರ್ಷಗಳಲ್ಲಿಂದ ಭೂಮಿಯನ್ನು ವ್ಯವಸಾಯ ಮಾಡ್ತಾಯಿದ್ರು, ಆ ರೈತರು ಮುಗ್ಧರಾಗಿರೋ ಕಾರಣದಿಂದ ಮತ್ತು ಅವರಿಗೆ ಅರಿವು ಇಲ್ಲದೇ ಇರತಕ್ಕಂಥ ಕಾರಣದಿಂದ ಯಾವುದೇ ದಾಖಲಾತಿಗಳನ್ನ ಮಾಡಿಸ್ಕೊಂಡಿಲ್ಲ. ನೊಂದ ರೈತರು ಯಾರು ಆತಂಕ ಪಡಬೇಕಾಗಿಲ್ಲ, ಗಾಬರಿ ಆಗಬೇಕಾಗಿಲ್ಲ, ಯಾವುದೇ ಕಾರಣಕ್ಕೂ ನಿಮ್ಮ ಜಮೀನನ್ನ ಯಾರಿಗೂ ಬಿಡಬೇಕಾಗಿಲ್ಲ. ಎಷ್ಟೇ ಪ್ರಬಲ ವ್ಯಕ್ತಿಯಾದರೂ ಕೂಡ ಎಷ್ಟೇ ದಬ್ಬಾಳಿಕೆ ಮಾಡಿದ್ರು ಕೂಡ ನಮ್ಮನ್ನು ಸಂಪರ್ಕ ಮಾಡಿ, ನಮ್ಮ ಸಂಘಟನೆಯನ್ನು ಸಂಪರ್ಕ ಮಾಡಿ. ಹುಬ್ಬಳ್ಳಿಯ ಈದ್ಗಾ ಮೈದಾನದಲ್ಲಿ ಟಿಪ್ಪು ಜಯಂತಿ ಆಚರಣೆಗೆ ಮನವಿ ಮಾಡಿರುವುದಕ್ಕೆ ಕಾಂಗ್ರೆಸ್ ಪಕ್ಷದಿಂದ ವಿರೋಧ ವ್ಯಕ್ತವಾಗಿದೆ. ಯಾವುದೇ ಜಯಂತಿ ಇತರೆ ಕಾರ್ಯಕ್ರಮ ಆಚರಣೆಗೆ ಅವಕಾಶ ನೀಡದಿರುವಂತೆ ಕಾಂಗ್ರೆಸ್ ಪತ್ರ ಬರೆದಿದೆ. ಪಾಲಿಕೆ ವಿರೋಧ ಪಕ್ಷದ ನಾಯಕ ದೊರಾಜು ಮಣಿಕುಂಟ್ಲ ಹುಬ್ಬಳ್ಳಿ ಧಾರವಾಡ ಮೇಯರ್ಗೆ ಪತ್ರ ಬರೆದಿರುವ ದೊರಾಜು, ಈದ್ಗಾ ಮೈದಾನದ ಪ್ರಕರಣ ನ್ಯಾಯಾಲಯದಲ್ಲಿದೆ, ನ್ಯಾಯಾಲಯದ ತೀರ್ಪು ಬರುವವರೆಗೂ ಯಾವುದೇ ಕಾರಣಕ್ಕೂ ಅವಕಾಶ ನೀಡಬಾರದು, ಅವಕಾಶ ನೀಡಿದರೆ ಕಾನೂನು ಉಲ್ಲಂಘನೆ ಆಗುತ್ತೆ ಅಂತ ಎಚ್ಚರಿಸಿದ್ದಾರೆ. ಹುಬ್ಬಳ್ಳಿ ಈದ್ಗಾ ಮೈದಾನದಲ್ಲಿ ಟಿಪ್ಪು ಜಯಂತಿಗೆ ಹಸಿರು ನಿಶಾನೆ ಸಿಕ್ಕಿದೆ. ಕಾಂಗ್ರೆಸ್ ವಿರೋಧದ ನಡುವೆಯೂ ಹಸಿರು ನಿಶಾನೆ ತೋರಿದ್ದಾರೆ ಮೇಯರ್. ಎಲ್ಲಾ ಮಹಾಪುರುಷರ ಜಯಂತಿಗೆ ಅವಕಾಶ ನೀಡುವುದಾಗಿ ಹೇಳಿದ ಮೇಯರ್, ಎಲ್ಲಾ ಸದಸ್ಯರ ಜೊತೆ ಚರ್ಚೆ ಮಾಡಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಈದ್ಗಾ ಮೈದಾನ ಪಾಲಿಕೆ ಆಸ್ತಿಯಾಗಿದೆ, ಅಲ್ಲಿ ಯಾವುದೇ ರೀತಿಯ ಚಟುವಟಿಕೆಗಳನ್ನು ನಡೆಸಬಹುದು. ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ವಾಣಿಜ್ಯ ಚಟುವಟಿಕೆಗಳಿಗೆ ಮುಕ್ತ ಅವಕಾಶ ಇದೆ ಅಂತ ಹೇಳಿದ್ದಾರೆ. ಅಲ್ಲ, ಅನುಮತಿ ಕೊಡೋದು ಬೇಡ ಅನ್ನೋದ್ರ ಬಗ್ಗೆ ಚರ್ಚೆ ಎಲ್ಲೂ ನಮ್ದು ಏಕಪಕ್ಷೀಯ ನಿರ್ಣಯಗಳು ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ನಾವು ಅವತ್ತಾದರೂ ಅದನ್ನು ಸದನ ಸಮಿತಿಯನ್ನು ರಚನೆ ಮಾಡಿದಾಗ ಅವರು ಒಂದ್ಬಿಟ್ಟು 2 ಸಭೆಗಳನ್ನು ಮಾಡಿ ತಮ್ಮ ಅಭಿಪ್ರಾಯನ ಹೇಳಿದ್ದಾರೆ. ಅವರು ಅಂತಿಮವಾಗಿ ಅವರು ಮಾಡಿದ್ದಾರೆ. ಇವತ್ತು ಸದ್ಯಕ್ಕೆ ನಾವೆಲ್ಲರೂ ಕೂಡ ಚರ್ಚೆ ಮಾಡಿದ್ದೇನೆ. ಇದರಲ್ಲಿ ಎಲ್ಲರೂ ಅಡೆದ ಪಕ್ಷದವರು ಇದ್ದಾರೆ, ಪ್ರತಿಪಕ್ಷದವರು ಇಲ್ಲ ಅನ್ನೋದು ಬೇಡ ಅನ್ನೋದಕ್ಕೆ ಅವ್ರು ಬಂದಿದ್ದರು. ಆದರೆ ಈ ಸಭೆ ಪ್ರಾರಂಭ ಆದಕೂಡ ನಾನು ಈ ಸಭೆಯಲ್ಲಿ ಭಾಗವಹಿಸುವುದಿಲ್ಲ ಅಂತ ಹೇಳಿ ಹೋಗಿದ್ದಾರೆ. ಈ ಕುರಿತು ಅವರೊಂದಿಗೆ ಚರ್ಚೆ ಮಾಡಿದ ನಂತರ ಸೂಕ್ತ ನಿರ್ಧಾರ. ಬೆಂಗಳೂರಿನಲ್ಲಿ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ ಬೆಸ್ಕಾಂ ಎಇಇ. 2 ಲಕ್ಷ ರೂಪಾಯಿ ಲಂಚ ಸ್ವೀಕರಿಸುವ ವೇಳೆ ಎಚ್ಎಎಲ್ ಉಪ ವಿಭಾಗದ ಎಇಇ ನರೇಶ್ ಬಲೆಗೆ ಬಿದ್ದಿದ್ದಾರೆ. ಬೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾಗಿದ್ದ ನರೇಶ್ ಈಗಾಗಲೇ ವಿದ್ಯುತ್ ಸಂಪರ್ಕ ಪಡೆದಿದ್ದ ಎಚ್ಡಿ ಸಂಪರ್ಕವನ್ನ ಎಲ್ಡಿ ಸಂಪರ್ಕಕ್ಕೆ ಕನ್ವರ್ಟ್ ಮಾಡಲು ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು. 2 ಲಕ್ಷ ಲಂಚ ಸ್ವೀಕರಿಸುವ ವೇಳೆ ಲೋಕಾಯುಕ್ತರು ದಾಳಿ ಮಾಡಿದ್ದು ಹಣದೊಂದಿಗೆ ವಶಕ್ಕೆ ಪಡೆಯಲಾಗಿದೆ. ಮುರುಘಾಸ್ವಾಮಿ ವಿರುದ್ಧ 2ನೇ ಪೋಕ್ಸೋ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಸಂತ್ರಸ್ತ ಬಾಲಕಿಯರಿಗೆ
ಒತ್ತಡ ಹೇರಿ ಹೇಳಿಕೆ ಕೊಡಿಸಿದ್ರ ಅನ್ನೋ ಅನುಮಾನ ಮೂಡಿದೆ. ಯಾಕಂದ್ರೆ ಸಂತ್ರಸ್ತೆ ಜೊತೆ ಶಿಕ್ಷಕನೋರ್ವ ಮಾತನಾಡಿದ್ದಾನೆ ಎನ್ನಲಾದ ಆಡಿಯೋ ವೈರಲ್ ಆಗಿದೆ. ಈ ಕುರಿತು ಮುರುಘಾ ಮಠದ ಉಸ್ತುವಾರಿ ಬಸವ ಪ್ರಭುಶ್ರೀ ಚಿತ್ರದುರ್ಗ ಗ್ರಾಮಾಂತರ ಠಾಣೆಗೆ ದೂರನ್ನ ನೀಡಿದ್ದಾರೆ. ಬಾಲಕಿಗೆ ಪ್ರಚೋದನೆ ನೀಡಿ ಹೇಳಿಕೆ ಕೊಡಿಸಿದ್ದಾರೆ. ಆಡಿಯೋ ಬಗ್ಗೆ ಸೂಕ್ತ ತನಿಖೆಗೆ ಬಸವ ಪ್ರಭುಶ್ರೀಗಳು ಒತ್ತಾಯಿಸಿದ್ದಾರೆ. ಜಾಲತಾಣದಲ್ಲಿ ಒಂದು ಆಡಿಯೋ ವೈರಲ್ ಆಗಿದೆ. ಆ ಆಡಿಯೋನ ನೀವೆಲ್ಲರೂ ಕೇಳಿದಾಗ ಇದು ಒಂದು ದೊಡ್ಡ ಪಿತೂರಿ ಅನ್ನುವಂಥದ್ದು, ಷಡ್ಯಂತ್ರ ಅನ್ನುವಂಥದ್ದು ನಮಗೆಲ್ಲ ಅರ್ಥ ಆಗ್ತಾ ಇದೆ. ಅದಕ್ಕೆ ಮುರುಘಾಸ್ವಾಮಿ ವಿರುದ್ಧ ಪೊಲೀಸರು ಕೋರ್ಟ್ಗೆ ಸಲ್ಲಿಕೆ ಮಾಡಿರುವ ಚಾರ್ಜ್ ಶೀಟ್ ನ್ಯೂಸ್ 18 ಕನ್ನಡಕ್ಕೆ ಲಭ್ಯ ಆಗಿದೆ. ಮಕ್ಕಳ ಕುಟುಂಬದವರ ಅನುಕಂಪ, ವಿಶ್ವಾಸ ಗಳಿಕೆಯ ಅನುಕಂಪವನ್ನೇ ದುರುಪಯೋಗ ಪಡಿಸಿಕೊಂಡಿದ್ದಾರೆ ವಾರ್ಡನ್ ರಶ್ಮಿ ಎನ್ನಲಾಗಿದೆ. 2018ರಲ್ಲಿ ಒಂದು ಬಾರಿ, 2020ರಲ್ಲಿ ಇನ್ನೊಂದು ಬಾರಿ ಬಲಾತ್ಕಾರ ಮಾಡಲಾಗಿದೆ. ಅಪ್ರಾಪ್ತಳು, ಪರಿಶಿಷ್ಟ ಜಾತಿಯ ಆದಿ ಕರ್ನಾಟಕದ ಸಂತ್ರಸ್ತೆಗೆ ಚಾಕ್ಲೇಟ್ ರೂಪದಲ್ಲಿ ಮತ್ತು ಬರುವ ವಸ್ತು ತಿನ್ನಿಸಿ ಬಲಾತ್ಕಾರ ಮಾಡಿದ್ದು, ದೈಹಿಕ ಆಸೆ ತೀರಿದ ಬಳಿಕ ಸಂತ್ರಸ್ತೆಗೆ ಬೆದರಿಕೆ ಹಾಕಿದ್ದಾರೆ ಎನ್ನಲಾಗಿದೆ. ಸಂತ್ರಸ್ತೆ ಹೇಳಿಕೆ ನೀಡಿದ್ದು ಮಠದಲ್ಲಿದ್ದಾಗ ರಶ್ಮಿ ಅಕ್ಕ ಸ್ವಾಮೀಜಿ ರೂಮ್ಗೆ ಕಳುಹಿಸ್ತಾ ಇದ್ರು. ಸ್ವಾಮೀಜಿ ರೂಮ್ಗೆ ಹಿಂದಿನ ಬಾಗಿಲಿನಿಂದ ಕಳಿಸ್ತಾ ಇದ್ರು. ನಾವು ಹೋಗಲ್ಲ ಅಂದ್ರೆ ಬೈಯೋದು, ಹೊಡೆಯೋದು, ಹೊಗೆ ಅಂತ ತಳ್ತಾ ಇದ್ರು. ರಶ್ಮಿಗೆ ಬಸವಾದಿತ್ಯ, ಗಂಗಾಧರಯ್ಯ, ಪರಮಶಿವಯ್ಯ ಸಹಾಯ ಮಾಡ್ತಿದ್ರು ಅಂತ ಹೇಳಿಕೆ ನೀಡಿದ್ದಾರೆ. ಮಹಜರು ವೇಳೆ ಗುಪ್ತ ಮಾರ್ಗ ರಹಸ್ಯ ಬಯಲಾಗಿದೆ. ಶಿವಮೂರ್ತಿ ಕೋಣೆಗೆ ಮತ್ತೊಂದು ಮಾರ್ಗ ಇದೆ. ಮುಖ್ಯ ದ್ವಾರ ಹೊರತುಪಡಿಸಿ ಇನ್ನೊಂದು ಮಾರ್ಗವನ್ನು ಸಂತ್ರಸ್ತೆಯರು ತೋರಿಸಿದ್ದಾರೆ. ವಸತಿ ನಿಲಯಕ್ಕೆ ಸನಿಹದಲ್ಲೇ ಈ ದಾರಿ ಇದೆ. ಆದರೆ ವಿದ್ಯಾರ್ಥಿನಿಯರು ನನ್ನನ್ನ ಅಪ್ಪಾಜಿ ಅನ್ನತಾ ಇದ್ರು. ಖಾಸಗಿ ಕೊಠಡಿಗೆ ಯಾರಿಗೂ ಸಹ ಪ್ರವೇಶ ಇರೋದಿಲ್ಲ. ಭೇಟಿ ಮಾಡಿದ ಮಕ್ಕಳಿಗೆ ಹಣ್ಣು, ಡ್ರೈ ಫ್ರೂಟ್ಸ್ ಕೊಡ್ತೇನೆ. ಮಕ್ಕಳಿಗೆ ಕೊಡುವ ಹಣ್ಣುಗಳಲ್ಲಿ ಏನನ್ನು ಬೆರೆಸೋದಿಲ್ಲ. ಹಣ್ಣುಗಳಲ್ಲಿ ಮತ್ತು ಬರುವ ವಸ್ತುಗಳನ್ನು ಸೇರಿಸೋದಿಲ್ಲ ಎಂದಿದ್ದಾರೆ. ಹಾಸ್ಟೆಲ್ನ ವಾರ್ಡನ್ ರಶ್ಮಿ ಹೇಳಿಕೆ ನೀಡಿದ್ದು, ಮಕ್ಕಳು ಗಲಾಟೆ ಮಾಡಿದಾಗ ಸ್ವಾಮೀಜಿ ಬಳಿ ಕರೆದೊಯ್ತಾ ಇದೆ. ಗಲಾಟೆ ಮಾಡಿದ ಮಕ್ಕಳಿಗೆ ಬುದ್ಧಿವಾದ ಹೇಳಿ ಕಳುಹಿಸ್ತಾ ಇದ್ರು. ಪ್ರಕರಣ ಸಂಬಂಧ ಯಾರನ್ನು ಎಲ್ಲಿಯೂ ಕಳುಹಿಸಿರುವುದಿಲ್ಲ ಅಂತ ಹೇಳಿದ್ದಾರೆ. ಶಾಸಕ ರೇಣುಕಾಚಾರ್ಯ ನಿವಾಸಕ್ಕೆ ಸಿಎಂ ಬೊಮ್ಮಾಯಿ ಭೇಟಿ ನೀಡಿದ್ರು. ಚಂದ್ರಶೇಖರ್ ಸಾವಿಗೆ ಸಿಎಂ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿತು. ಈ ವೇಳೆ ಚಂದ್ರು ಕೊಲೆ ಅಂತ ರೇಣುಕಾಚಾರ್ಯ ಆರೋಪಿಸಿದ್ರು. ಸಿಎಂಗೆ ಕೆಲವು ಫೋಟೋ ವಿಡಿಯೋ ತೋರಿಸಿ ಇದು ಕೊಲೆ ಅಂತ ಆರೋಪಿಸಿದ ರೇಣುಕಾಚಾರ್ಯ ಸೂಕ್ತ ತನಿಖೆಗೂ ಒತ್ತಾಯಿಸಿದ್ರು. ಇನ್ನು ದಾವಣಗೆರೆ ಎಸ್ಪಿ ಸಿಬಿ ರಿಷ್ಯಂತ್ಗೆ ಸಿಎಂ ಖಡಕ್ ಸೂಚನೆ ಕೊಟ್ಟಿದ್ದಾರೆ. ತನಿಖೆ ಪಾರದರ್ಶಕವಾಗಿ ಆಗಬೇಕು, ಸತ್ಯಾಸತ್ಯತೆ ಆಚೆ ಬರಬೇಕು ಅಂತ ಹೇಳಿದ್ದಾರೆ. ಮೈಸೂರಿನಲ್ಲಿ ಹತ್ಯಾದ ನಿವೃತ್ತ ಐಬಿ ಅಧಿಕಾರಿ ಆರ್ಎಸ್ ಕುಲಕರ್ಣಿ ಮನೆಗೆ ಗೃಹ ಸಚಿವ ಆರ್ಗ ಜ್ಞಾನೇಂದ್ರ ಭೇಟಿ ನೀಡಿದ್ದಾರೆ. ಕುಲಕರ್ಣಿ ಪತ್ನಿ ಹಾಗೂ ಮಕ್ಕಳಿಗೆ ಸಾಂತ್ವನ ಹೇಳಿದ್ದಾರೆ ಗೃಹ ಸಚಿವ ಆರ್ಗ ಜ್ಞಾನೇಂದ್ರ. ಮೈಸೂರಿನ ಟಿಕೆ ಲೇಔಟ್ನಲ್ಲಿರುವ ಕುಲಕರ್ಣಿ ಮನೆಗೆ ಭೇಟಿ ನೀಡಿ ಕುಲಕರ್ಣಿ ಅವರ ಅಂತ್ಯ ಹೀಗಾಗಬಾರದಾಗಿತ್ತು, ಭೂ ವ್ಯಾಜ್ಯ ಸಂಬಂಧ ದ್ವೇಷದಿಂದ ಕೃತ್ಯ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಒಂದಿಲ್ಲೊಂದು ಕಾರಣಕ್ಕೆ ನಟಿ ರಶ್ಮಿಕಾ ಮಂದಣ್ಣ ಅವರು ಟ್ರೋಲ್ ಆಗ್ತಾನೆ ಇರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದ್ ವರ್ಗದ ಜನರು ಯಾವಾಗಲೂ ನನ್ನನ್ನೇ ಟಾರ್ಗೆಟ್ ಮಾಡಿದ್ದಾರೆ ಅಂತ ರಶ್ಮಿಕಾ ಮಂದಣ್ಣ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದಾರೆ. ಸಿಡ್ನಿ ಮೈದಾನದಲ್ಲಿ ನಡೆದ ಮೊದಲ ಸೆಮಿಫೈನಲ್ ಪಂದ್ಯದಲ್ಲಿ ನ್ಯೂಜಿಲೆಂಡ್ ತಂಡವನ್ನು ಮಣಿಸಿದ ಪಾಕಿಸ್ತಾನ ತಂಡ ಐಸಿಸಿ ಟಿ20 ವಿಶ್ವಕಪ್ನ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ನಾಳೆ ನಡೆಯಲಿರುವ ಮತ್ತೊಂದು ಸೆಮಿಫೈನಲ್ ಪಂದ್ಯದಲ್ಲಿ ಇಂಗ್ಲೆಂಡ್ ಭಾರತ ಕಾದಾಡಲಿವೆ. ಗೆದ್ದ ತಂಡ ಫೈನಲ್ನಲ್ಲಿ ಪಾಕಿಸ್ತಾನ ವಿರುದ್ಧ ಸೆಣಸಾಡಲಿದೆ. ಇದಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾರೆ ನ್ಯೂಸ್ 18 ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು.